ನೆಕ್ಸ್ಟ್ ನಾ ಮುಂದೆ ಒಂದು ಬಡವರ ಬಂದು ಓಮ್ನಿ ಇದೆ ಇದೆ ಸರ್ ಮಾಡಲ್ ಕರೆಕ್ಟಾಗಿ ಹೇಳಿದ್ರಿ ಬಡವರ ಬಂದು ಅಂತೇಳಿ. ಈ ಓಮಿನಿ ಮಾಡಲ್ ಬಂದು 2009 ಇದ್ರ ಬೆಲೆ ಬಂದು 120,000 ಹೇಳ್ತಾರೆ. ಸೊ ಒಂದು ನೆಗೋಷಿಯಬಲ್ ಅಂದರೆ 110,000 ಇದು ಫೈನಲ್ ಆಗುತ್ತೆ. 165 ಫೋರ್ ಅಲ್ಲಿ ಕೊಟ್ಬಿಡ್ತೀವಿ ಸರ್. ಇದು ಹೈಯರ್ ವೇರಿಯಂಟು ಮಾಡಲ್ ಬಂದು 2018 ಸರ್. ಇದು ಸಿಂಗಲ್ ಬಂದದ್ದು. ಓಕೆ ಓಕೆ. ಒಂದು 86,000 ಇವಾಗ ರನ್ನಿಂಗ್ ಆಗಿದೆ ಸರ್. ಇದು ಮಾಡಲ್ ಬಂದು 2009 ಅವಾಗಲೇ ಹೇಳಿದ್ನಲ್ಲ ಥರ್ಡ್ ಬಂದದ್ದು. ಇದ್ರ ಕೋಟಿಂಗ್ ಬಂದು 275,000. ಒಂದು ಫೈನಲ್ ಒಂದು 265 ಬಂದರೆ ಫೈನಲ್ ಮಾಡ್ಕೊಡ್ತೀವಿ. ಹಾಯ್ ಗೈಸ್, ಆಟೋಮೊಬೈಲ್ಸ್ ಹೋಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ವೆಲ್ಕಮ್. ನಾನು ನಿಮ್ಮ ಹೇಮಂತ್ ಮಾತಾಡ್ತಿರೋದು. ಸೊ ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ನಾಗರ್ಬಾವಿ ಬಿ ಡಿ ಎ ಕಾಂಪ್ಲೆಕ್ಸ್ ಮಾಗಡಿ ಮೇನ್ ರೋಡ್ನಲ್ಲಿ ಬರೋನಲ್ಲಿರೋ ನೆಕ್ಸ್ಟ್ ಕಾರ್ಸಿಗೆ ಬಂದಿದ್ದೀನಿ. ಸೊ ಇದಕ್ಕೂ ಮುಂಚೆ ನಮ್ಮ ಚಾನಲಲ್ಲಿ ಶೋರೂಮ್ ಫ್ಯೂಚರ್ ಆಗಿದೆ. ಸೊ ನೀವು ನೋಡಿಲ್ಲ ಅಂದರೆ ಇವ್ರದ್ದು ಇನ್ನೊಂದು 2 ಶೋರೂಮ್ ಇದೆ. ಇನ್ನೊಂದು ಬಂದುಬಿಟ್ಟು ಲೇ ಕಾರ್ಸ್ ಅಂತ, ಅದು ಬಂದುಬಿಟ್ಟು ನಿಯರ್ ನಾಗರ್ಬಾವಿ ಸರ್ಕಲ್ ಹತ್ರ ಬರುತ್ತೆ. ನಿಮಗೆ ಅಲ್ಲಿ ಕಂಪ್ಲೀಟ್ಲಿ ನಿಮಗೆ ಲೋ ಬಜೆಟ್ ಸೆಗ್ಮೆಂಟ್ ವೆಹಿಕಲ್ಸೇ ನಿಮಗೆ ಅವೈಲೇಬಲ್ ಇರುತ್ತೆ. ಇಲ್ಲಿ ಸ್ವಲ್ಪ ಪ್ರೀಮಿಯಂ ಸೆಗ್ಮೆಂಟಿಂದ ಲೋ ಬಜೆಟ್ವರೆಗೂ ಎಲ್ಲ ಥರ ವೆಹಿಕಲ್ಸು ನಿಮಗೆ ಅವೈಲೇಬಲ್ ಇರುತ್ತೆ. ನೀವು ನೋಡ್ಬೋದು ಆಲ್ಮೋಸ್ಟ್ ಒಂದು 50+ ವೆಹಿಕಲ್ಸ್ ಯಾವಾಗಲೂ ಸ್ಟಾಕ್ ಇರುತ್ತೆ ಈಗ ಈ ಶೋರೂಮ್ನಲ್ಲಿ. ಸೊ ಇವತ್ತು ಪ್ರತಿಯೊಂದು ಕಾರ್ಗಳದೆಲ್ಲ ಡೀಟೇಲ್ಸ್ ಕೊಡೋದಕ್ಕೆ ನಮಗೆ ಶ್ರೀನಿವಾಸ್ ಅವರು ನಮ್ಮ ಜೊತೆಲೇ ಇದ್ದಾರೆ. ಅವರೇ ಇವತ್ತು ಪ್ರತಿಯೊಂದು ಕಾರ್ಗಳದೆಲ್ಲ ಡೀಟೇಲ್ಸ್ ಕೊಡೋದು ಕಂಪ್ಲೀಟಾಗಿ. ಸೊ ನಿಮ್ಮ ಶೋರೂಮ್ನಲ್ಲಿ ಇವತ್ತು ಯಾವ ಬಜೆಟಿಂದ ಸ್ಟಾರ್ಟ್ ಆಗ್ತಿದೆ ಸರ್? ಸರ್, ನೀವು ಮೊದಲು ಹೇಳ್ದಂಗೆ ನಮ್ಮಲ್ಲಿ ಲೋಯೆಸ್ಟು ಒಂದು ಸುಮಾರು ಒಂದು 70,000 100,000 ಸ್ಟಾರ್ಟ್ ಆಗುತ್ತೆ ಸರ್. ಓಕೆ ಓಕೆ. 1 lakh ಸ್ಟಾರ್ಟ್ ಆಗುತ್ತೆ. 1 lakh ಸ್ಟಾರ್ಟ್ ಆಗುತ್ತೆ. ಹೈಯರ್ ವೇರಿಯಂಟ್ ಕಾರ್ಗಳು ಸಿಗ್ತದೆ. ಓಕೆ ಓಕೆ. ಸೊ ಇವತ್ತು 1 lakh ಸ್ಟಾರ್ಟ್ ಆಗ್ತಿದೆ ನಮ್ಮ ವೀಡಿಯೋನಲ್ಲಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಿಡಿ. ಸೊ ಫಸ್ಟ್ ಇವಾಗ ಕಾರ್ಗಳ ಡೀಟೇಲ್ಸ್ ಎಲ್ಲ ತೊಗೊಂಬಿಡೋಣ. ಮಿಕ್ಕಿದ್ದೇನಾದರೂ ಪ್ರೊಸೀಜರ್ಸ್ ಮಿಕ್ಕಿದ್ರೆ ಅದನ್ನೆಲ್ಲ ವೀಡಿಯೋ ಎಂಡಿಂಗಲ್ಲಿ ತಿಳ್ಕೊಳ್ಳೋಣ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ವೀಡಿಯೋ ಇಷ್ಟಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ನಮ್ಮ ಮುಂದೆ ಒಂದು ಜೆನ್ ಇದೆ, ಇದೆಯಾ ಸರ್ ಮಾಡಲು? ಸರ್, ನಾನು ಹಾಗೆ ಹೇಳಿದಾಗೆ ಮೊದಲೇ ಹೇಳಿದ್ದೆ ನಮ್ಮಲ್ಲಿ ಲೋ ಬಜೆಟಿಂದ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಇದು ಅದೇ ರೀತಿ ಉತ್ತಮ ಉದಾಹರಣೆ ಅಂತ ಹೇಳ್ಬೋದು. 2005 ಮಾಡಲ್ ಇದು ಜೆನ್ ಮಾರುತಿ ಜೆನ್ ಅಂತೇಳಿ. 2005 ಮಾಡಲ್. ಸೊ ನೀವು ಇಂಟೀರಿಯರ್ಸ್ ನೋಡ್ಬೋದು. ಇದರಲ್ಲಿ ಏನೇನು ಬರುತ್ತೆ ಸರ್ ಫ್ಯೂಚರ್ಸ್? ಸರ್, ಆಲ್ರೆಡಿ ಇದು ಪವರ್ ಸ್ಟೇರಿಂಗು, ಪವರ್ ಎಸಿ, ಕಂಪನಿ ಆಡಿಯೋ ಸಿಸ್ಟಮು. ಓಕೆ ಓಕೆ. ಎಲ್ಲ ಇದೆ ಸರ್. ಓಕೆ ಓಕೆ. ಮ್ಯಾನುವಲ್ ಗೇರ್ ಬಾಕ್ಸ್ ಬರುತ್ತೆ. ಮ್ಯಾನುವಲ್ ಗೇರ್ ಬಾಕ್ಸು. ಸೊ ಇದು ಪೆಟ್ರೋಲ್ ಗಾಡಿ, ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು? ಸರ್, ಇದು 18-20 ಬರುತ್ತೆ ಸರ್ ಜೆನ್. 18-20 ಮೈಲೇಜ್ ಬರುತ್ತೆ. 2005 ಮಾಡಲು. ಓಕೆ. ಓನರ್ ಬಂದು 4ನೇ ಓನರು. ಇದ್ರ ಬೆಲೆ ಬಂದು 120,000 ಹೇಳ್ತಾರೆ. ಸೊ ಒಂದು ನೆಗೋಷಿಯಬಲ್ ಅಂದರೆ 110,000 ಇದು ಫೈನಲ್ ಆಗುತ್ತೆ. 1,10,000 ಫೈನಲ್ ಆಗುತ್ತೆ. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಮಾರುತಿ ಬ್ರಿಜಾ ಇದೆ, ಇದೆಯಾ ಸರ್ ಮಾಡಲು? ಸರ್, ಇದು ಹೈಯರ್ ವೇರಿಯಂಟು ಮಾಡಲ್ ಬಂದು 2018 ಸರ್. ಇದು ಸಿಂಗಲ್ ಬಂದದ್ದು. ಓಕೆ ಓಕೆ. ಒಂದು 86,000 ಇವಾಗ ರನ್ನಿಂಗ್ ಆಗಿದೆ. 86,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೇನು ಬರುತ್ತೆ ಸರ್? ಸರ್, ಇಂಟೀರಿಯರು, ಪವರ್ ಸ್ಟೇರಿಂಗು, ಪವರ್ ಎಸಿ, ಕಂಪನಿ ಆಡಿ ಸಿಸ್ಟಮ್ಮು ವಿತ್ ಏರ್ ಬ್ಯಾಗು ಎಲ್ಲ ಇದೆ ಸರ್ ಇದರಲ್ಲಿ. ಓಕೆ ಓಕೆ. ಎಲ್ಲ ಇದೆ. ನಿಮಗೆ ಸ್ಟೇರಿಂಗ್ನಲ್ಲೇ ವಾಲ್ಯೂಮ್ ಅಡ್ಜಸ್ಟ್? ಹೌದು ಹೌದು ಹೌದು, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ. ಸೊ ನೀವು ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡ್ಬೋದು. ಸೊ ಇದು ಪೆಟ್ರೋಲ್ ಡೀಸೆಲ್ ಸರ್ ಗಾಡಿ? ಸರ್, ಡೀಸೆಲ್. ZDA ವೇರಿಯಂಟ್. ZDA ವೇರಿಯಂಟ್ ಬರುತ್ತೆ. ಡೀಸೆಲ್ ಗಾಡಿ, ಮೈಲೇಜ್ ಎಲ್ಲ ಹೆಂಗೆ ಸರ್? ಮೈಲೇಜ್ ಬರುತ್ತೆ ಸರ್, 18-20 ಗ್ಯಾರಂಟಿ ಸರ್. 18-20 ವರೆಗೆ ಬರುತ್ತೆ. 18-20 ಬರುತ್ತೆ ಸರ್. ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಇದು 900,000 ಕೋಟಿಂಗ್ ಮಾಡ್ತಾರೆ. ಒಂದು 8-90 ಇದು ಫೈನಲ್ ಆಗುತ್ತೆ ಸರ್. 8-90 ಹಂಗೆ ಫೈನಲ್ ಆಗುತ್ತೆ. 8,90,000. ಹೌದು ಹೌದು. ಓಕೆ ಓಕೆ. ನೆಕ್ಸ್ಟ್ ನಾವು ಮುಂದೆ ಒಂದು ಮಾರುತಿ ಎರ್ಟಿಗ ಇದೆ, ಇದೆಯಾ ಸರ್ ಮಾಡಲು? ಸರ್, ಇದು ಎರ್ಟಿಗ ಮಾಡಲ್ ಬಂದು 2012 ಸಿಂಗಲ್ ಓನ್ ಅದು. ಓಕೆ ಓಕೆ. ಒಂದು 88,000 ರನ್ನಿಂಗ್ ಆಗಿದೆ. ಇದ್ರ 8,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಸೊ ನೀವು ನೋಡ್ಬೋದು ಇಂಟೀರಿಯರ್ಸ್ ಏನು. ಇದ್ರಲ್ಲಿ ಏನೇನು ಬರುತ್ತೆ ಸರ್ ಫೀಚರ್ಸ್? ಸರ್, ಪವರ್ ಸ್ಟೀರಿಂಗು, ಪವರ್ ಎಸಿ, ಕಂಪನಿ ಆಡಿಯೋ ಸಿಸ್ಟಮ್ಮು ವಿತ್ ಏರ್ ಬ್ಯಾಗು. ಓಕೆ ಓಕೆ. ಎಲ್ಲ ಇದೆ ಸರ್. ಸರ್, ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು? ಸರ್, ಇದು ಆಸಿಟ್ ಮಾರುತಿಯಲ್ಲಿ ಮೈಲೇಜ್ಗೇನು ಕೊರತೆ ಇಲ್ಲ ಸರ್. 18-20 ಗ್ಯಾರಂಟಿ ಬರುತ್ತೆ. 18-20 ಬರುತ್ತೆ ಮೈಲೇಜ್ ಬರುತ್ತೆ ಸರ್. ಇದ್ರ ಬೆಲೆ ಬಂದು 5,25,000 ಹೇಳ್ತಾರೆ. ನೆಗೋಷಿಯಬಲ್ ಒಂದು ಬಂದು 5-15 ಫೈನಲ್ ಆಗುತ್ತೆ. 5-15 ಹಂಗೆ ಫೈನಲ್ ಆಗುತ್ತೆ. ಹೌದು. ಓಕೆ ಓಕೆ. ನೆಕ್ಸ್ಟ್ ನಾ ಮುಂದೆ ಒಂದು ಮಾರುತಿ ವ್ಯಾಗನರ್ ಇದೆ, ಇದೆಯಾ ಸರ್ ಮಾಡಲು? ಸರ್, ವ್ಯಾಗನರ್ ಮಾಡಲ್ ಬಂದು 2012
ಸೆಕೆಂಡ್ ಓನರ್. ಓಕೆ, ಒಂದು 82,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ ಸರ್. 82,000 82,000 ಕಿಲೋಮೀಟರ್ ಡ್ರಿವನ್ ಆಗಿದೆ ನಿಮಗೆ. ಚೆನ್ನಾಗಿದೆ ಗಾಡಿ, ತುಂಬ ಚೆನ್ನಾಗಿದೆ. ಇಂಟೀರಿಯರು ಚೆನ್ನಾಗಿದೆ, ಪವರ್ ಸ್ಟೇರಿಂಗು, ಪವರ್ ಎಸಿ, ಕಂಪನಿ ಆಡಿಯೋ ಸಿಸ್ಟಮು, ಸೀಟ್ ಪಾರ್ಟ್ಸ್ ಕಂಡೀಷನ್ ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್. ಇದನ್ನೇನು ಪ್ರೈಸ್ ಕೊಡಿ ಸರ್? ಇದ್ರ ಬೆಲೆ ಬಂದು 295,000 ಕೋಟಿಂಗ್ ಮಾಡ್ತಾರೆ. ಒಂದು ಫೈನಲ್ ಒಂದು 285 ಫೈನಲ್ ಆಗುತ್ತೆ. 285 ಫೈನಲ್ ಆಗುತ್ತೆ, ಫೈನಲ್ ಆಗುತ್ತೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಆಲ್ಟೋ ಇದೆ, ಇದೆಯಾ ಸರ್ ಮಾಡಲ್? ಸರ್ ಆಲ್ಟೋ ಇದು ಮಾಡಲ್ ಬಂದು 2011 ಸೆಕೆಂಡ್ ಓನರ್. ಓಕೆ, ಗಾಡಿ ತುಂಬ ಚೆನ್ನಾಗಿದೆ ಇಂಟೀರಿಯರು. ಸೊ 2011 ಮಾಡಲ್, 11 ಮಾಡಲ್, 11 ಮಾಡಲ್ ಸೆಕೆಂಡ್ ಓನರ್ ಸರ್. ಸೊ ಇದ್ರಲ್ಲಿ ಏನೇನು ಬರುತ್ತೆ ಸರ್? ಸರ್ ಆಸ್ ಇಟ್ ಈಸ್ ಪವರ್ ಸ್ಟೇರಿಂಗು, ಪವರ್ ಎಸಿ, ಕಂಪನಿ ಆಡಿಯೋ ಸಿಸ್ಟಮು, ಗಾಡಿ ಗಾಡಿ ಚೆನ್ನಾಗಿದೆ ಸರ್. ಒಂದು 77,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಓಕೆ ಓಕೆ, ಇದರ ಬೆಲೆ ಬಂದು 210,000 ಹೇಳ್ತಾರೆ. ಫೈನಲ್ ಒಂದು 200,000 ಬಂದರೆ ಕೊಟ್ಬಿಡ್ತಾರೆ. 200,000 ಫೈನಲ್ ಕೊಟ್ಬಿಡ್ತೀವಿ. ಹೌದೌದು. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಆಲ್ಟೋ 800 ಇದೆ, ಇದೆಯಾ ಸರ್ ಮಾಡಲು? ಸರ್ ಆಲ್ಟೋ 800 ಮಾಡಲ್ ಬಂದು 2014 ಈ ಸೆಕೆಂಡ್ ಓನರ್. ಓಕೆ, ಸೆಕೆಂಡ್ ಓನರ್ ವೆಹಿಕಲ್ಲು, 2014 ಮಾಡಲು. ನೀವು ಇಂಟೀರಿಯರ್ಸ್ ನೋಡ್ಬೋದು, ಏನೇನು ಬರುತ್ತೆ ಸರ್ ಇದರಲ್ಲಿ? ಸರ್ ಪವರ್ ಸ್ಟೇರಿಂಗು, ಕಂಪನಿ ಆಡಿಯೋ ಸಿಸ್ಟಮು, ಎ ಸಿ ಎಲ್ಲ ಇದೆ ಸರ್. ವಿತ್ ಫ್ರಂಟು ಪವರ್ ವಿಂಡೋ ಇದೆ ಎರಡು. ಸರ್ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ? ಅದು ನಾನು ಆವಾಗಲೇ ಹೇಳಿದ್ನಲ್ಲ ಸರ್, ಮಾರುತಿಯಲ್ಲಿ ಮೈಲೇಜ್ ಕೊರತೆ ಇಲ್ಲ ಅಂತೇಳಿ. ಆಲ್ಟೋ 800 ಗ್ಯಾರಂಟಿ ಬರುತ್ತೆ ಸರ್. ಸರ್ ಇದನ್ನೇನು ಪ್ರೈಸ್ ಸರ್? ಇದ್ರ ಬೆಲೆ ಬಂದು 275,000 ಕೋಟಿಂಗ್ ಮಾಡ್ತಾರೆ. ಒಂದು ಫೈನಲ್ 265 ಬಂದರೆ ಕೊಟ್ಬಿಡ್ತಾರೆ. 265,000 ಹಂಗೆ ಫೈನಲ್ ಕೊಟ್ಬಿಡ್ತೀರ? 100%. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಕೆ ಟೆನ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಕೆ ಟೆನ್ನು ಇದು ಮಾಡಲ್ ಬಂದು 2012 ಸಿಂಗಲ್ ಓನರ್ ಸರ್. ಓಕೆ, ಸಿಂಗಲ್ ಓನರ್ ವೆಹಿಕಲ್ಲು, 2012 ಮಾಡಲು. ನೀವು ಬ್ಯಾಕ್ ಪ್ರೊಫೈಲ್ ನೋಡ್ಬೋದು. ಸೊ ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ? ಪವರ್ ಸ್ಟೇರಿಂಗು, ಎ ಸಿ, ಇದು ಮ್ಯಾನ್ಯುಲ್ ವಿಂಡೋ, ಪವರ್ ವಿಂಡೋ ಬರಲ್ಲ ಸರ್. ಸರ್ ನಿಮಗೆ ಪವರ್ ವಿಂಡೋಸ್ ಬರಲ್ಲ, ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಬರುತ್ತೆ. ಇದರ ಕೋಟಿಂಗ್ ಬಂದು 250,000 ಹೇಳ್ತಾರೆ. ಒಂದು 240 ಬಂದರೆ ಫೈನಲ್ ಕೊಟ್ಬಿಡ್ತಾರೆ. 240 ಹಂಗೆ ಫೈನಲ್ ಕೊಟ್ಬಿಡ್ತೀರಾ? ಹಂಗೆ. ನೆಕ್ಸ್ಟ್ ನಾ ಮುಂದೆ ಒಂದು ಚವರ್ಲೆಟ್ ಬೀಟ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಚವರ್ಲೆಟ್ ಬೀಟ್ ಬಂದು ಇದು ಮಾಡಲ್ ಬಂದು 2013 ಸೆಕೆಂಡ್ ಓನರ್. ಓಕೆ ಓಕೆ, ಒಂದು 82,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಸೊ ನೀವು ಬ್ಯಾಕ್ ಪ್ರೊಫೈಲ್ ನೋಡ್ಬೋದು, ಗಾಡಿ ತುಂಬ ಲುಕ್ ಆಗಿದೆ ಸರ್. ಸೊ ಸ್ಯಾಂಟ್ರೋ ಹುಡ್ಕೋರ್ಗೆ ಸ್ಯಾಂಟ್ರೋ ಸಿಕ್ಕಿಲ್ಲ ಅಂದ್ರೆ ಇದು ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಹೌದು, ಇದು ಬೀಟು ಡೀಸೆಲ್ ವೇರಿಯಂಟು, ಸೆಕೆಂಡ್ ಓನರು. ಓಕೆ ಓಕೆ, ಇದ್ರ ಬೆಲೆ ಬಂದು 235,000 ಕೋಟಿಂಗ್ ಮಾಡ್ತಾರೆ. ಒಂದು ಫೈನಲ್ ಒಂದು 220 ಬಂದರೆ ಕೊಟ್ಬಿಡ್ತಾರೆ. 220 ಹಂಗೆ ಕೊಟ್ಬಿಡ್ತೀರಾ ಫೈನಲ್? ಓಕೆ ಓಕೆ. ಸೊ ಇದ್ರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ? ಬೀಟು ಚವರ್ಲೈಟಲ್ಲಿ ಪವರ್ ಸ್ಟೇರಿಂಗು, ಎ ಸಿ, ಕಂಪನಿ ಆಡಿಯೋ ಸಿಸ್ಟಮು ಎಲ್ಲ ಇದೆ ಸರ್. ಓಕೆ ಓಕೆ, ಸೊ ನೀವು ಸೀಟ್ ಕಾರ್ಸ್ ಕಂಡೀಷನ್ ಚೆಕ್ ಮಾಡ್ಬೋದು. ನಮ್ಮ ಮುಂದೆ ಇನ್ನೊಂದು ಕೆಟನ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಕೆಟನ್ ಇದು 13 ಮಾಡಲು. 2013 ಮಾಡಲ್, 13 ಮಾಡಲು, ಥರ್ಡ್ ಓನರ್ ಸರ್. ಒಂದು 72,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಓಕೆ ಓಕೆ, 72,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ? ಸರ್ ಆಸ್ ಇಟ್ ಈಸ್ ಪವರ್ ಸ್ಟೇರಿಂಗು, ಎ ಸಿ, ಕಂಪನಿ ಆಡಿಯೋ ಸಿಸ್ಟಮು, ಇಂಟೀರಿಯರು, ಸೀಟ್ಸು ಎಲ್ಲ ಚೆನ್ನಾಗಿದೆ ಸರ್. ಸರ್ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ? ಸರ್ ಇದೆಲ್ಲ 18-20 ಸರ್. 18-20 ಬಂದೇ ಬರುತ್ತೆ. ಸೊ ಇದನ್ನ ಇದ್ರ ಕೋಟಿಂಗ್ ಬಂದು 265,000 ಕೋಟಿಂಗ್ ಮಾಡ್ತಾರೆ. ಒಂದು 255 ಬಂದರೆ ಫೈನಲ್ ಕೊಟ್ಬಿಡ್ತಾರೆ. 255,000 ಹಂಗೆ ಫೈನಲ್ ಫೈನಲ್ ಕೊಟ್ಬಿಡ್ತಾರೆ. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹ್ಯುಂಡೈ i10 ಇದೆ, ಇದೆಯಾ ಸರ್ ಮಾಡಲು? ಸರ್ ಇದು i10 ಮಾಡಲ್ ಬಂದು 2009 ಥರ್ಡ್ ಓನರು. ಓಕೆ, ಒಂದು 76,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. 76,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ನೀವು ಬ್ಯಾಕ್ ಪ್ರೊಫೈಲ್ ನೋಡ್ಬೋದು. ಸೊ ಇದು ಪೆಟ್ರೋಲ್ ಇಂಜಿನ್ ಆಗಿರೋದ್ರಿಂದ ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈಗ? ಬರೋದು 18 ಅಂತೂ ಗ್ಯಾರಂಟಿ ಸರ್. 18 ಅಂತೂ ಬರೋದು, 18 ಅಂತೂ ಬರೋದು, 16-18 ಗ್ಯಾರಂಟಿ ಬರೋದು. ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ ಹೇಳೋದಾದರೆ? ಪವರ್ ಸ್ಟೇರಿಂಗು, ಎ ಸಿ, ಪವರ್ ವಿಂಡೋ, ಕಂಪನಿ ಆಡಿಯೋ ಸಿಸ್ಟಮು, ಸೀಟ್ಸ್ ಎಲ್ಲ ನೋಡಿ ಸರ್ ಎಷ್ಟು ಲುಕ್ ಆಗಿದೆ. ಸೊ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಸರ್ ಇದ್ರ ಕೋಟಿಂಗ್ ಬಂದು 275,000. ಒಂದು ಫೈನಲ್ ಒಂದು 265 ಬಂದರೆ ಕೊಟ್ಬಿಡ್ತೀವಿ ಸರ್. 265 ಹಂಗೆ ಫೈನಲ್ ಕೊಟ್ಬಿಡ್ತೀವಿ. ಹೌದು. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಶಿಫ್ಟ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಶಿಫ್ಟ್ ಇದು ರೆಡ್ಡು, ಇದ್ರ ಮಾಡಲ್ ಬಂದು 2009 ಓನರ್ ಬಂದು ಸೆಕೆಂಡು. ಓಕೆ, ಒಂದು 86,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಪ್ಲಸ್ ಇದು ಮ್ಯಾಗ್ವಿಲ್ ಗಾಡಿ,
ಆಲ್ ಫೋರ್ ವೀಲ್ ಮ್ಯಾಗ್ವೀಲ್ಸ್ ಇದೆ, ಮ್ಯಾಗ್ವೀಲ್ಸ್ ಇದೆ, ಗಾಡಿ ಲುಕ್ ಆಗಿದೆ. ಸೊ ಇದ್ರಲ್ಲಿ ಫೀಚರ್ಸ್ ಎಲ್ಲ ಏನೇನು ಬರುತ್ತೆ ಸರ್? ಸರ್, ಫೀಚರ್ಸು ಪವರ್ ವಿಂಡೋ, ಪವರ್ ಎ ಸಿ, ಕಂಪನಿ ಆಡಿಯೋ ಸಿಸ್ಟಮು ಎಲ್ಲ ಇದೆ ಸರ್. ಆಲ್ ಫೋರ್ ಸೀಟ್ ಕವರ್ಸ್ ಕಂಡೀಷನ್ ಚೆಕ್ ಮಾಡ್ಬೋದು. ಆಲ್ ಫೋರ್ ವಿಂಡೋ ಪವರ್ ವಿಂಡೋ ಸರ್. ಸೊ ಇದನ್ನೇನು ಪ್ರೈಸ್ ಕೊಡ್ತೀವಿ ಸರ್? ಇದ್ರ ಕೋಟಿಂಗ್ ಬಂದು ಇದರ ಬೆಲೆ 2,90,000 ಕೋಟಿಂಗ್ ಮಾಡ್ತೀವಿ. ಒಂದು ಫೈನಲ್ ಒಂದು 2,75 ಬಂದರೆ ಕೊಟ್ಬಿಡ್ತೀವಿ. 2,75 ಫೈನಲ್ ಕೊಟ್ಬಿಡ್ತೀವಿ. ಹೌದು. ಓಕೆ ಓಕೆ. ನೆಕ್ಸ್ಟ್ ನಮ್ಮಿಂದ ಇನ್ನೊಂದು ವೈಟ್ ಕಲರ್ ಶಿಫ್ಟ್ ಇದೆ, ಇದೆ ಸರ್ ಮಾಡಲು? ಸರ್, ಇದು ಶಿಫ್ಟ್ ಮಾಡಲ್ ಬಂದು 2009. ಓನರ್ ಬಂದು ಸಿಂಗಲ್ ಓನರು. ಓಕೆ. ಒಂದು 88,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. 88,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ನೀವು ಫ್ರಂಟ್ ಪ್ರೊಫೈಲ್ ನೋಡ್ಬೋದು, ಪ್ಲಸ್ ಇದು ಡೀಸೆಲ್ ವೇರಿಯಂಟು. ಓಕೆ ಓಕೆ. ಸೊ ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೇನು ಬರುತ್ತೆ? ಕಂಪನಿ ಆಡಿಯೋ ಸಿಸ್ಟಮು, ಪವರು, ಪವರ್ ವಿಂಡೋ, ಪವರ್ ಎ ಸಿ, ಪವರ್ ಸ್ಟೇರಿಂಗು ಎಲ್ಲ ಇದೆ. ಓಕೆ ಓಕೆ. ಸೊ ಇದನ್ನೇನು ಪ್ರೈಸ್ ಕೊಟ್ಟು ಮಾಡಿ ಸರ್? ಇದರ ಬೆಲೆ ಬಂದು 2,90,000 ಕೋಟಿಂಗ್ ಮಾಡ್ತೀವಿ. ಒಂದು ಫೈನಲ್ ಒಂದು 2,70 ಬಂದರೆ ಕೊಟ್ಬಿಡ್ತೀವಿ ಸರ್. 2,70 ಫೈನಲ್ ಕೊಟ್ಬಿಡ್ತೀರಾ? ಓಕೆ. ನೆಕ್ಸ್ಟ್ ನಾವು ಮುಂದೆ ಒಂದು ಮಾರುತಿ ವ್ಯಾಗನ್ ಆರ್ ಇದೆ, ಇದೆಯಾ ಸರ್ ಮಾಡಲು? ಸರ್, ಇದು ವ್ಯಾಗನರ್ VXI ಮಾಡಲ್ ಬಂದು 2007 ಸರ್. ಸಿಂಗಲ್ ಓನರ್. ಓಕೆ. ಒಂದು 82,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಫೀಚರ್ಸು ಫ್ರಂಟು, ಎರಡು ವಿಂಡೋ, ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗ್ ಇದೆ, ಕಂಪನಿ ಆಡಿಯೋ ಸಿಸ್ಟಮ್ ಇದೆ, ವಿತ್ AC ಇದೆ ಸರ್. ಸೊ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ? ಆಮೇಲೆ ಇದು ಇದರ FC ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ ಈ ಮಂತ್ಗೆ. ಸೊ FC ಇನ್ಶೂರೆನ್ಸು ಕಸ್ಟಮರ್ಸೇ ಮಾಡ್ಕೊಳ್ಳೋದಾದರೆ 165 ಫೈನಲ್ ಕೊಟ್ಬಿಡ್ತೀವಿ ಸರ್. 165 ಫೈನಲ್ ಕೊಟ್ಬಿಡ್ತೀರಾ? ಹೌದೌದು. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ರಿಟ್ಸ್ ಇದೆ, ಇದೆಯಾ ಸರ್ ಮಾಡಲು? ಸರ್, ಇದು ಮಾರುತಿ ರಿಡ್ಸ್ ಬಂದು ಇದರ ಮಾಡಲ್ ಬಂದು 2010, ಸೆಕೆಂಡ್ ಓನರು. ಓಕೆ. ಒಂದು 82,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. 82,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದರಲ್ಲಿ ಏನೇನು ಬರುತ್ತೆ ಸರ್? ಇಂಟೀರಿಯರು, ಪವರ್ ಸ್ಟೇರಿಂಗು, ಪವರ್ AC ವಿತ್ ಕಂಪನಿ ಆಡಿಯೋ ಸಿಸ್ಟಮು, ಸೀಟ್ಸು ಎಲ್ಲ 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 ಚೆನ್ನಾಗಿದೆ ಸರ್. ಸೊ ನೀವು ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡ್ಬೋದು. VDI ವೇರಿಯಂಟ್ ಬರುತ್ತೆ. ಹೌದು, ಡೀಸೆಲ್ ಗಾಡಿ, ಡೀಸೆಲ್ ವೇರಿಯಂಟ್. ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು? ಸರ್, ಇದು ರಿಡ್ಸು ತಗೊಳ್ಳೋ ಉದ್ದೇಶನೇ ಮೈಲೇಜ್ಗೋಸ್ಕರ. ಇದು 20-22 ಮೈಲೇಜ್ ಬರುತ್ತೆ ಸರ್. ಇದನ್ನೇನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ ಸರ್? ಸರ್, ಇದು 300,000 ಕೋಟಿಂಗ್ ಮಾಡ್ತೀವಿ. ಒಂದು ಫೈನಲ್ ಒಂದು 2,90 ಬಂದರೆ ಫೈನಲ್ ಮಾಡ್ಬಿಡ್ತೀರಾ? ಓಕೆ. ನೆಕ್ಸ್ಟ್ ನಾ ಮುಂದೆ ಒಂದು ಬಡವರ ಬಂದು ಓಮ್ನಿ ಇದೆ, ಇದೆಯಾ ಸರ್ ಮಾಡಲು? ಕರೆಕ್ಟಾಗಿ ಹೇಳಿದ್ರಿ, ಬಡವರ ಬಂದು ಅಂತೇಳಿ. ಈ ಓಮಿನಿ ಮಾಡಲ್ ಬಂದು 2009. ಇದ್ರ ಮಾಲೀಕರು ಒಬ್ಬರೇ, ಸಿಂಗಲ್ ಓನರ್. ಓಕೆ ಓಕೆ. ಸಿಂಗಲ್ ಓನರ್ ವೆಹಿಕಲ್. ಒಂದು 77,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಇದರಲ್ಲಿ ಫೀಚರ್ಸ್ ಎಲ್ಲ ಏನೇನು ಬರುತ್ತೆ ಸರ್? ಫೀಚರ್ಸು ಮೋಮಿನಲ್ಲಿ ಮೇನ್ ಫೀಚರ್ಸ್ ಸರ್, ಕಂಪನಿ ಆಡಿಯೋ ಸಿಸ್ಟಮ್ ಇದೆ, AC ಎಲ್ಲ ಬರಲ್ಲ, AC ಎಲ್ಲ ಬರೋದಿಲ್ಲ. ಸೊ ನೀವು ಸೀಟ್ ಕವರ್ಸ್ ಕಂಡೀಷನ್ ಚೆಕ್ ಮಾಡ್ಬೋದು, ಚೆನ್ನಾಗಿದೆ. ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು? ಸರ್, ಮೈಲೇಜು 18-20 ಮೈಲೇಜು ಗ್ಯಾರಂಟಿ ಸರ್. 18-20 ಮೈಲೇಜ್ ಬರುತ್ತೆ. ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಇದರ ಬೆಲೆ ಬಂದು 175,000 ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀವಿ. ಕೋಟಿಂಗ್ ಬಂದು 185,000 ಇದೆ. 175,000 ಫೈನಲ್ ಮಾಡ್ಕೊಡ್ತೀವಿ ಸರ್. 175,000 ಹಂಗೆ ಫೈನಲ್ ಮಾಡ್ಬಿಡಿ, ಫೈನಲ್ ಮಾಡ್ಕೊಡ್ತೀವಿ. ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹ್ಯುಂಡೈ ಸ್ಯಾಂಟ್ರೋ ಇದೆ, ಇದೆ ಅದು ಸರ್ ಮಾಡಲು? ಸರ್, ಸ್ಯಾಂಟ್ರೋ ಇದು ಆಟೋಮೆಟಿಕ್ ವೆಹಿಕಲ್, ಇದು AMT. ಓಕೆ. ಇದರ ಮಾಡಲ್ ಬಂದು 2008. ಗುಡ್ ಕಂಡೀಷನಲ್ಲಿದೆ. ಸೊ ನೀವು ನೋಡ್ಬೋದು ಬ್ಯಾಕ್ ಪ್ರೊಫೈಲನ್ನು. ಸೊ ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೇನು ಬರುತ್ತೆ ಸರ್? ಇಂಟೀರಿಯರ್ಸು, ಪವರ್ ಸ್ಟೇರಿಂಗು, ಫ್ರಂಟು ಮಾತ್ರ ಪವರ್ ವಿಂಡೋಸ್ ಬರುತ್ತೆ. ಫ್ರಂಟ್ ಟೂ ಮಾತ್ರ ಪವರ್ ವಿಂಡೋ. ಕಂಪ್ನಿ ಆಡಿಯೋ ಸಿಸ್ಟಮ್ ಇದೆ, ವಿತ್ AC ಇದೆ ಸರ್. ಓಕೆ ಓಕೆ. ಸರ್, ಇದರ ಬೆಲೆ ಬಂದು 210,000 ಕೋಟಿಂಗ್ ಮಾಡ್ತೀವಿ. ಒಂದು 200,000 ಬಂದರೆ ಫೈನಲ್ ಮಾಡ್ತೀವಿ ಸರ್. 200,000 ಹಂಗೆ ಫೈನಲ್ ಕೊಟ್ಬಿಡ್ತೀರಾ? ಗ್ಯಾರಂಟಿ. FC ಇನ್ಶೂರೆನ್ಸ್ ಎಲ್ಲ ಅಪ್ಡೇಟ್, ಎಲ್ಲ ಅಪ್ಡೇಟ್ ಇದೆ ಸರ್. ಓಕೆ ಓಕೆ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹ್ಯುಂಡೈ ಇಯಾನ್ ಇದೆ, ಇದೆಯಾ ಸರ್ ಮಾಡಲು? ಸರ್, ಇಯಾನ್ ಮಾಡಲ್ ಬಂದು 2013, ಸೆಕೆಂಡ್ ಓನರು. ಓಕೆ. ಒಂದು 76,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ ಸರ್. 73,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಇದರಲ್ಲಿ ಇಂಟೀರಿಯರ್ಸ್ ಏನೇನು ಬರುತ್ತೆ ಸರ್? ಇದರಲ್ಲಿ ಸರ್, ಇಂಟೀರಿಯರಲ್ಲಿ ಆಸ್ ಇಟ್ ಈಸ್ ಪವರ್ ಸ್ಟೇರಿಂಗು, ಪವರ್ ವಿಂಡೋ, ಪವರ್ AC ಎಲ್ಲ ಚೆನ್ನಾಗಿದೆ ಸರ್. ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿಯೆಲ್ಲ? 18 ಅಂತೂ ಗ್ಯಾರಂಟಿ ಸರ್. 18 ವರೆಗೂ ಬರುತ್ತೆ. ಹ್ಯುಂಡೈ ಕಂಪ್ನಿಯಲ್ಲಿ i20 ಆಗಲಿ, ಏನ್ ಆಗಲಿ, 18 ಅಂತೂ ಗ್ಯಾರಂಟಿ ಬರುತ್ತೆ. ಇದನ್ನೇನು ಪ್ರೈಸ್ ಕೊಟ್ಟು ಸರ್? ಇದರ ಬೆಲೆ ಬಂದು 265,000 ಕೋಟಿಂಗ್ ಮಾಡ್ತೀವಿ. ಒಂದು 255 ಬಂದರೆ ಫೈನಲ್ ಮಾಡ್ಕೊಡ್ತೀವಿ. 255 ಬಂದರೆ ಫೈನಲ್ ಕೊಟ್ಟು. ಹೌದು ಸರ್. ನೆಕ್ಸ್ಟ್ ನಾ ಮುಂದೆ ಇನ್ನೊಂದು ವ್ಯಾಗನ್ ಆರ್ ಇದೆ, ಇದೆಯಾ ಸರ್ ಮಾಡಲು?
ಸರ್ ವ್ಯಾಗನರ್ ಮಾಡಲ್ ಬಂದು 2009 ಸರ್, ಸಿಂಗಲ್ ಒನ್ ಅದು. ಓಕೆ, ಮತ್ತು ವಿಶೇಷ ಏನಂದರೆ ಇದು ವಿತ್ ಸಿ ಎನ್ ಜಿ, ಬಟ್ ಗ್ಯಾಸು ಆ್ಯಂಡ್ ಪೆಟ್ರೋಲು ಎರಡೂ ಇದೆ ಸರ್. ಓಕೆ ಸರ್, ನೀವು ಇಂಟೀರಿಯರ್ಸ್ ನೋಡ್ಬೋದು ಇದರಲ್ಲೂ. ಇದರಲ್ಲಿ ಏನೇನು ಬರ ಸರ್ ಫೀಚರ್ಸ್ ಎಲ್ಲ? ಸರ್ ಇಂಟೀರಿಯರು ಪವರ್ ವಿಂಡೋ, ಪವರ್ ಎ ಸಿ, ಕಂಪನಿ ಆಡಿಯೋ ಸಿಸ್ಟಮು ಎಲ್ಲ ಇದೆ. ಓಕೆ ಓಕೆ ಸರ್, ಇದನ್ನೇನು ಪ್ರೈಸ್ ಕೊಟ್ಟು ಮಾಡ್ತೀವಿ ಸರ್? ಇದ್ರ ಪ್ರೈಸ್ ಬಂದು 2,05,000 ಕೋಟಿಂಗ್ ಮಾಡ್ತಾರೆ. ಒಂದು 1.95 ಬಂದರೆ ಫೈನಲ್ ಕೊಟ್ಬಿಡ್ತೀವಿ. 1.95 ಫೈನಲ್ ಕೊಟ್ಬಿಡ್ತೀವಿ ಫೈನಲ್. ಓಕೆ ಓಕೆ, ನೆಕ್ಸ್ಟ್ ನಾ ಮುಂದೆ ಇನ್ನೊಂದು ಶಿಫ್ಟ್ ಇದೆ, ಇದೆ ಅದು ಮಾಡಲು ಸರ್? ಇದು ಶಿಫ್ಟ್ ವಿ ಡಿ ಐ ಡೀಸೆಲ್ ವೇರಿಯಂಟು, 14 ಮಾಡಲು, ಸಿಂಗಲ್ ಓನರ್ ಸರ್, 78,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಓಕೆ ಓಕೆ, 78,000 ಕಿಲೋಮೀಟರ್ ಡ್ರಿವೆನ್ ಆಗಿದೆ. ಇದ್ರಲ್ಲಿ ಏನೇನು ಬರ ಸರ್ ಫೀಚರ್ಸ್ ಎಲ್ಲ? ಸರ್ ಫೀಚರ್ಸ್ ಹೇಳೋದಾದರೆ ಪವರ್ ವಿಂಡೋ, ಪವರ್ ಎ ಸಿ, ಪವರ್ ಸ್ಟೀರಿಂಗು, ಕಂಪನಿ ಆಡಿಯೋ ಸಿಸ್ಟಮು ವಿತ್ ಗುಡ್ ಸೀಟ್ಸು ಎಲ್ಲ ಚೆನ್ನಾಗಿದೆ ಸರ್. ಸೊ ನೀವು ಬ್ಯಾಕ್ ಪ್ರೊಫೈಲು ನೋಡ್ಬೋದು. ಸೊ ಇದನ್ನೇನು ಪೇಜ್ ಕೊಟ್ಟು ಮಾಡ್ತಿದ್ದೀರಾ ಸರ್? ಸರ್ ಇದು ಶಿಫ್ಟು 14 ಮಾಡಲು, ಸಿಂಗಲ್ ಓನರು, ಇದರ ಕೋಟಿಂಗ್ ಬಂದು 5,20,000 ಕೋಟಿಂಗ್ ಮಾಡ್ತೀವಿ. ಒಂದು 4,90,000 ಫೈನಲ್ ಮಾಡ್ಕೊಡ್ತೀವಿ. 4,95,000 ಫೈನಲ್ ಮಾಡಿಸ್ಕೊಡ್ತೀವಿ. 4,90,000 ಫೈನಲ್ ಮಾಡ್ಕೊಡ್ತೀವಿ. ಓಕೆ ಓಕೆ, ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಒಂದು ಹ್ಯುಂಡೈ ಸ್ಯಾಂಟ್ರೋ ಇದೆ, ಇದೆಯಾ ಸರ್ ಮಾಡಲು? ಸರ್ ಇದು ಮಾಡಲ್ ಬಂದು 2006 ಸರ್, ಸೆಕೆಂಡ್ ಓನರು. ಓಕೆ ಓಕೆ, ಒಂದು 85,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಸೊ ನಿಮಗೆ ಎಮ್ ಆರ್ ಎಫ್ ಟೈರ್ಸ್ ಬರುತ್ತೆ. ಸೊ ನೀವು ಬ್ಯಾಕ್ ಪ್ರೊಫೈಲು ಚೆಕ್ ಮಾಡ್ಬೋದು. ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ? ಸರ್ 18 ಅಂತೂ ಗ್ಯಾರಂಟಿ ಬರುತ್ತೆ ಸರ್. 18 ಬರುತ್ತೆ? ಹಾಂ ಬರುತ್ತೆ. ಇದರಲ್ಲಿ ಏನೇನು ಬರುತ್ತೆ ಸರ್ ಇಂಟೀರಿಯರ್ಸ್ ಎಲ್ಲ? ಸರ್ ಫ್ರಂಟು 2 ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗು, ಎ ಸಿ ವಿತ್ ಕಂಪನಿ ಸಿಸ್ಟಮ್, ಆಡಿಯೋ ಸಿಸ್ಟಮ್ ಇದೆ. ಸೊ ನೀವು ಸ್ವೀಟ್ ಕಾರ್ಸ್ ಕಂಡೀಷನ್ ಚೆಕ್ ಮಾಡ್ಬೋದು. ಸೊ ಇದನ್ನೇನು ಪ್ರೈಸ್ ಕೊಟ್ಬಿಡ್ತೀವಿ ಸರ್? ಇದು ಪ್ರೈಸು ಬಂದು 1,65,000 ಕೋಟಿಂಗ್ ಮಾಡ್ತೀವಿ. ಫೈನಲ್ ಆಗಿ 1,65,000 ಕೋಟಿಂಗ್ ಮಾಡ್ತೀವಿ. 1,55,000 ಫೈನಲ್ ಮಾಡ್ಕೊಡ್ತೀವಿ. ಓಕೆ ಓಕೆ, 1,55,000 ಫೈನಲ್ ಮಾಡಿಸ್ಕೊಡ್ತಾರೆ ಖಂಡಿತ. ನಮ್ಮ ಮುಂದೆ ಇನ್ನೊಂದು ಹ್ಯುಂಡೈ ಐ ಟೆನ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಹ್ಯುಂಡೈ ಐ ಟೆನ್ ಮಾಡಲ್ ಬಂದು 2013, ಸೆಕೆಂಡ್ ಓನರು. ಓಕೆ ಓಕೆ, ವಿತ್ ಆಟೋಮೆಟಿಕ್ ವೆಹಿಕಲ್ ಸರ್ ಇದು, ಆಟೋಮೆಟಿಕ್ ಗೇರ್ ಬಾಕ್ಸ್. ಹೌದು, ಪೆಟ್ರೋಲ್ ವೇರಿಯೇಷನು. ಸೊ ನೀವು ಇಂಟೀರಿಯರ್ಸ್ ನೋಡ್ಬೋದು. ಇದರಲ್ಲಿ ಏನೇನು ಬರ ಸರ್ ಫೀಚರ್ಸ್? ಸರ್ ಆಲ್ 4 ಪವರ್ ಫೋರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ, ಆಟೋಮೆಟಿಕ್ ಗೇರ್ ಬಾಕ್ಸ್ ಇದು ಆಟೋಮೆಟಿಕ್ಕು, ವಿತ್ ಕಂಪನಿ ಸಿಸ್ಟಮ್, ಆಡಿಯೋ ಸಿಸ್ಟಮ್ ಇದೆ ಸರ್. ಇದನ್ನೇನು ಪ್ರೈಸ್ ಹೇಳ್ತೀವಿ ಸರ್? ಇದು ಇದರ ಕೋಟಿಂಗ್ ಬಂದು 3,40,000 ಕೋಟಿಂಗ್ ಮಾಡ್ತೀವಿ. ಒಂದು 3,20,000 ಬಂದರೆ ಫೈನಲ್ ಮಾಡ್ಕೊಡ್ತೀವಿ. 3,20,000 ಹಂಗೆ ಫೈನಲ್ ಮಾಡ್ಕೊಡ್ತೀವಿ. ಓಕೆ ಓಕೆ, ನೆಕ್ಸ್ಟ್ ನಾ ಮುಂದೆ ಒಂದು ಚೆವರ್ಲೆಟ್ ಸ್ಪಾರ್ಕ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಚೆವರ್ಲೆಟ್ ಸ್ಪಾರ್ಕು ಇದರ ಮಾಡಲ್ ಬಂದು 2011 ಸರ್, ಓನರ್ ಬಂದು ಸಿಂಗಲ್ಲು. ಓಕೆ, ಸಿಂಗಲ್ ಓನರು, ಇಂಟೀರಿಯರು, ಪವರ್ ಸ್ಟೇರಿಂಗು, ಎ ಸಿ, ಕಂಪನಿ ಆಡಿಯೋ ಸಿಸ್ಟಮು ಗುಡ್ ಕಂಡೀಷನ್ ಇದೆ. ಓಕೆ ಓಕೆ, ಸೊ ನೀವು ಟೈರ್ಸ್ ಕಂಡೀಷನ್ ಚೆಕ್ ಮಾಡ್ಬೋದು. ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಸರ್ ಇದ್ರ ಪ್ರೈಸು 1,75,000 ಕೋಟಿಂಗ್ ಮಾಡ್ತೀವಿ. ಒಂದು 1,65,000 ಬಂದರೆ ಫೈನಲ್ ಮಾಡ್ಕೊಡ್ತೀವಿ ಸರ್. 1,65,000 ಫೈನಲ್ ಕೊಟ್ಬಿಡ್ತೀವಿ. ಹೌದು ಸರ್. ನೆಕ್ಸ್ಟ್ ನಮ್ಮ ಮುಂದೆ ಇನ್ನೊಂದು ಶಿಫ್ಟ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಶಿಫ್ಟ್ ಡಿಸೈರ್ ಸರ್ ಇದು. ಇದರ ಮಾಡಲ್ ಬಂದು 2015, ಸಿಂಗಲ್ ಓನರು. ಓಕೆ ಓಕೆ, ಶಿಫ್ಟ್ ಡಿಸೈರ್ ವಿ ಡಿ ಐ ವೇರಿಯಂಟ್ ಬರುತ್ತೆ, ಡೀಸೆಲ್ ಇಂಜಿನ್ ಗಾಡಿ. ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ? ಸರ್ ಮೈಲೇಜು ಡೀಸೆಲ್ ವೇರಿಯಂಟಲ್ಲಿ 18-20 ಗ್ಯಾರಂಟಿ. ಇದು ಒಂದು 1,20,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ ಸರ್. ಓಕೆ ಓಕೆ, ಸೊ 1,20,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಸಿ ಎಟ್ ಟೈರ್ಸ್ ಬರುತ್ತೆ ನಿಮಗೆ 4. ಹೌದು, ವಿ ಡಿ ಐ. ಸೊ ಇದನ್ನೇನು ಪ್ರೈಸ್ ಕೊಟ್ ಮಾಡ್ತಿದ್ದೀರಾ ಸರ್? ಸರ್ ಇದ್ರ ಕೋಟಿಂಗು ಬಂದು 5,60,000 ಕೋಟಿಂಗ್ ಮಾಡ್ತಾರೆ. ಫೈನಲ್ ಒಂದು 5,5 ಬಂದರೆ ಕೊಟ್ಬಿಡ್ತೀವಿ. 5,5 ಹಂಗೆ ಫೈನಲ್ ಕೊಟ್ಬಿಡ್ತೀರಾ? ಹೌದು. ನೆಕ್ಸ್ಟ್ ನಾ ಮುಂದೆ ಒಂದು ಫೋರ್ಡ್ ಫೀಗೋ ಇದೆ, ಇದೆಯಾ ಸರ್ ಮಾಡಲು? ಸರ್ ಫೋರ್ಡ್ ಫೀಗೋ ಇದ್ರ ಮಾಡಲ್ ಬಂದು 2011 ಸರ್, ಓನರ್ಸ್ ಬಂದು ಸೆಕೆಂಡು. ಓಕೆ ಓಕೆ, 2011 ಮಾಡಲ್ ವೆಹಿಕಲ್ಲು, ಸೆಕೆಂಡ್ ಓನರ್ ಗಾಡಿ. ಕಿಲೋಮೀಟರ್ ಅಲ್ಲಿ 85,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಸೊ ಟಿ ಡಿ ಸಿ ಐ ವೇರಿಯಂಟ್ ಬರುತ್ತೆ ಸರ್. ಪೆಟ್ರೋಲ್ ಡೀಸೆಲ್ ಸರ್? ಡೀಸೆಲ್ ವೇರಿಯಂಟ್ ಸರ್. ಇದರಲ್ಲಿ ಏನೇನು ಬರ ಸರ್? ಸರ್ ಪವರ್ ಸ್ಟೇರಿಂಗು, ಪವರ್ ಎ ಸಿ, ಕಂಪನಿ ಆಡಿಯೋ ಸಿಸ್ಟಮು ಚೆನ್ನಾಗಿದೆ ಸರ್. ಒಂದು ಕಂಡೀಷನ್ ಚೆಕ್ ಮಾಡಿ, ಒಂದು 68,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ ಅಲ್ಲೇ ತೋರಿಸುತ್ತೆ ನೋಡಿ. 68,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಸೊ ಇದನ್ನೇನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ ಸರ್? ಸರ್ 2,25,000 ಕೋಟಿಂಗ್ ಮಾಡ್ತೀವಿ ಸರ್. ಫೈನಲ್ 1,15,000 ಬಂದರೆ ಫೈನಲ್ ಮಾಡ್ಕೊಡ್ತೀವಿ. 2,15,000 ಹಂಗೆ ಫೈನಲ್ ಕೊಟ್ಬಿಟ್ಟು ಫೈನಲ್ ಮಾಡ್ಕೊಡ್ತೀವಿ.
ನೆಕ್ಸ್ಟ್ ನ ಮುಂದೆ ಒಂದು ಮಾರುತಿ 800 ಇದೆ, ಇದೆಯಾ ಸರ್ ಮಾಡಲ್? ಸರ್ ಇದ್ರ ಮಾಡಲ್ ಬಂದು 2004 ಸರ್, ಓನರ್ಸ್ ಬಂದು ಫೋರ್ತ್ ಓನರ್. ಓಕೆ ಓಕೆ, 2004 ಮಾಡಲ್ ವೆಹಿಕಲ್, ಫೋರ್ತ್ ಓನರ್ ಗಾಡಿ. ಫೋರ್ತ್ ಓನರ್ ಗಾಡಿ ಸರ್. ಕಿಲೋಮೀಟರ್ ಎಲ್ಲ ಸರ್? ನನಗೆ ಕಿಲೋಮೀಟರ್ ಒಂದು 98 ವರೆಗೂ ಓಡಿದೆ ಸರ್. ಸರ್ ನೀವು ಇಂಟೀರಿಯರ್ಸ್ ಎಲ್ಲ ನೋಡ್ಬೋದು, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ ನಿಮಗೆ. ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ? ಸರ್ ಮೈಲೇಜ್ 20-21 ಮೈಲೇಜ್ ಬರುತ್ತೆ ಸರ್. ವಿತ್ ಎ ಸಿ ಬರುತ್ತೆ, BS2 ಗಾಡಿ ಇದು. ಸೊ ಇದನ್ನೇನು ಪ್ರೈಸ್ ಕೊಟ್ಟು ಮಾಡ್ತಿದ್ದೀರಾ ಸರ್? ಸರ್ ಇದರ ಕೋಟಿಂಗ್ ಬಂದು 70,000 ಕೋಟಿಂಗ್ ಮಾಡ್ತೀವಿ. ಒಂದು 60,000 ಬಂದರೆ ಕೊಟ್ಬೋದು, ಫೈನಲ್ ಕೊಟ್ಬಿಡ್ತೀವಿ. 60,000 ಹಂಗೆ ಫೈನಲ್ ಟು ಫೈನಲ್ ಕೊಟ್ಬಿಡ್ತೀವಿ. ನೆಕ್ಸ್ಟ್ ಟು ನೆಕ್ಸ್ಟ್. ಓಕೆ ಓಕೆ, ನೆಕ್ಸ್ಟ್ನ ಮುಂದೆ ಒಂದು ಮಾರುತಿ ಬಲೆನೋ ಇದೆ. ತುಂಬ ಜನ ಹುಡುಕ್ತಾ ಇರ್ತೀರಾ, ಕಮೆಂಟ್ ಸೆಕ್ಷನ್ ಎಲ್ಲ ಕೇಳ್ತಾ ಇದ್ರಿ, ಇದೆಯಾ ಸರ್ ಮಾಡಲು? ಸರ್ ಬೆಲೆನೋ ಮಾಡಲ್ ಬಂದು 2005 ಸರ್ ಇದು. ಅಲ್ಲ ಸರಿ, 2006 ಸರ್. ಓಕೆ ಓಕೆ, ಸೆಕೆಂಡ್ ಓನರ್. ಒಂದು 88,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಸೊ ನೀವು ಬ್ಯಾಕ್ ಪ್ರೊಫೈಲು ಚೆಕ್ ಮಾಡ್ಬೋದು, 88,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಆಲ್ ಫೋರ್ ವೀಲು ಮ್ಯಾಗ್ ವೀಲ್ ಸರ್, ಗಾಡಿ ಗುಡ್ ಕಂಡೀಷನ್ ಇದೆ. ಸೊ ನೀವು ನೋಡ್ಬೋದು ಇಂಟೀರಿಯರ್ಸ್, 4 ಪವರ್ ವಿಂಡೋಸ್ ಬರುತ್ತೆ, ಮತ್ತು ಸೀಟ್ ಕವರ್ಸ್ ಕಂಡೀಷನ್ ನೀವು ನೋಡ್ಬೋದು. ಎ ಸಿ, ಪವರ್ ವಿಂಡೋ, ಕಂಪನಿ ಆಡಿಯೋ ಸಿಸ್ಟಮು. ಸೊ ನಿಮ್ಗೆ ಆ್ಯಂಡ್ರಾಯ್ಡ್ ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ ಆಫ್ಟರ್ ಮಾರ್ಕೆಟು. ಸರ್ ಡೀಸೆಲ್ ಪೆಟ್ರೋಲ್ ಸರ್ ಗಾಡಿ? ಸರ್ ಪೆಟ್ರೋಲ್ ವೇರಿಯಂಟ್, ಪೆಟ್ರೋಲ್ ವೇರಿಯಂಟ್ ಗಾಡಿ. ಇನ್ಶೂರೆನ್ಸು FC ಲ್ಯಾಪ್ಸ್ ಆಗಿದೆ. ಓಕೆ ಓಕೆ. ಸೊ ಗ್ರಾಹಕರು ಕಸ್ಟಮರ್ಸ್ ಏನಾದರೂ ನಾವೇ ಮಾಡ್ಕೊಳ್ತೀವಿ ಅಂದರೆ ಇದು ಫೈನಲ್ಲು ಒಂದು 180,000 ಫೈನಲ್ ಮಾಡ್ಕೊಡ್ತೀವಿ. 1,80,000 ಹಂಗೆ ಫೈನಲ್ ಮಾಡಿಸ್ಕೊಟ್ಬಿಡ್ತೀವಿ, ಮಾಡ್ಕೊಡ್ತೀವಿ. ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ ಎಲ್ಲ? ಮೈಲೇಜು ಸ್ವಲ್ಪ ಕಡಿಮೆ, ಯಾಕೆಂದರೆ ಬೆಲೋ ಅಂದರೆ ಒಂದು 14-15 ಮೈಲೇಜ್ ಬರ್ಬೋದು ಅಷ್ಟೇ. ಓಕೆ ಓಕೆ, ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಒಂದು ಶಿಫ್ಟ್ ಇದೆ, ಇನ್ನೊಂದು ಇದೆ ಸರ್ ಮಾಡಲ್? ಸರ್ ಶಿಫ್ಟ್ ಡಿಸೈರ್, ಇದ್ರ ಮಾಡಲ್ ಬಂದು 2015 ಸಿಂಗಲ್ ಓನರ್. ಓಕೆ ಓಕೆ, 86,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. 86,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಸೊ ಇದು ಪೆಟ್ರೋಲ್ ಡೀಸೆಲ್ ಸರ್ ಗಾಡಿ ಇದು? VDI ಡೀಸೆಲ್ ವೇರಿಯಂಟ್ ಸರ್. VDI ವೇರಿಯಂಟು ಡೀಸೆಲ್ ಗಾಡಿ. ಮೈಲೇಜ್ ಎಲ್ಲ ಹೆಂಗೆ ಸರ್? ಮೈಲೇಜು 18-20 100% ಸರ್. ಸೊ ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೇನು ಬರುತ್ತೆ ಸರ್? ಸರ್ ಇಂಟೀರಿಯರ್ಸಲ್ಲಿ ಆಸ್ ಇಟ್ ಈಸ್ ಪವರ್ ಸ್ಟೇರಿಂಗು, ಪವರ್ AC, ಕಂಪನಿ ಆಡಿಯೋ ಸಿಸ್ಟಮು ಎಲ್ಲ ಇದೆ ಸರ್. ಸೊ ನೀವು ಸೀಟ್ ಕವರ್ಸ್ ಕಂಡೀಷನ್ ಚೆಕ್ ಮಾಡ್ಬೋದು, ಎಲ್ಲ ಚೆನ್ನಾಗಿದೆ. ಸೊ ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಸರ್ ಇದ್ರ ಕೋಟಿಂಗ್ ಬಂದು 5,75,000 ಕೋಟಿಂಗ್ ಮಾಡ್ತಾರೆ. ಒಂದು ಫೈನಲ್ ಒಂದು 5-65 ಬಂದರೆ ಫೈನಲ್ ಮಾಡ್ಕೊಡ್ತೀವಿ ಸರ್. 5,65,000 ಹಂಗೆ ಫೈನಲ್ ಮಾಡ್ಕೊಡ್ತೀವಿ. ನೆಕ್ಸ್ಟ್ನ ಮುಂದೆ ಇನ್ನೊಂದು ಮಾರುತಿ ರಿಡ್ಸ್ ಇದೆ, ವೈಟ್ ಕಲರು, ಇದೆ ಸರ್ ಮಾಡಲು? ಸರ್ ಇದು ವೈಟ್ ರಿಡ್ಸ್ ಮಾಡಲ್ ಬಂದು 2011 ಸೆಕೆಂಡ್ ಓನರು. ಓಕೆ, ಒಂದು 86,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಇದ್ರ ಬೆಲೆ ಬಂದು ಒಂದು 3,20,000 ಕೋಟಿಂಗ್ ಮಾಡ್ತೀವಿ. ಫೈನಲ್ ಒಂದು 3,00,000 ಬಂದರೆ ಕೊಟ್ಬಿಡ್ತೀವಿ ಸರ್. 3,00,000 ಹಂಗೆ ಫೈನಲ್ ಕೊಟ್ಬಿಡ್ತೀರಾ? ಅಂಡ್ರೆಡ್ ಪರ್ಸೆಂಟ್. ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಒಂದು i20 ಇದೆ, ಇದೆಯಾ ಸರ್ ಮಾಡಲು? ಸರ್ i20 ಇದರ ಮಾಡಲ್ ಬಂದು 2009 ಥರ್ಡ್ ಓನರು. ಓಕೆ, ಒಂದು 90,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ ಸರ್. 90,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಸೊ ನೀವು ಇಂಟೀರಿಯರ್ಸ್ ನೋಡ್ಬೋದು, ಏನೇನು ಬರುತ್ತೆ ಸರ್ ಇದ್ರಲ್ಲಿ ಫೀಚರ್ಸ್ ಎಲ್ಲ? ಕಂಪನಿ ಆಡಿಯೋ ಸಿಸ್ಟಮ್ ಇದೆ, ಪವರ್ ವಿಂಡೋ, ಪವರ್ AC, ಪವರ್ ಸ್ಟೀರಿಂಗು ಎಲ್ಲ ಇದೆ ಸರ್. ಓಕೆ ಓಕೆ. ಸೊ ನೀವು ಬ್ಯಾಕ್ ಪ್ರೊಫೈಲ್ ಚೆಕ್ ಮಾಡ್ಬೋದು ಕಾರ್ದು. ಸೊ ಇದು ಪೆಟ್ರೋಲ್ ಡೀಸೆಲ್ ಸರ್ ಗಾಡಿ? ಪೆಟ್ರೋಲ್ ಇದೆ ಸರ್. ಸೊ i20 ಎಲ್ಲ ಆಲ್ಮೋಸ್ಟ್ ಪೆಟ್ರೋಲ್ ಗಾಡಿನೇ ಬರೋದು. ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿ? ಸರ್ ಮೈಲೇಜು 18 ಅಂತೂ ಪಕ್ಕ ಬರುತ್ತೆ ಸರ್. 18 ಅಂತೂ ಪಕ್ಕ ಬರುತ್ತೆ. ಸೊ ಇದನ್ನೇನು ಪ್ರೈಸ್ ಕೋಟ್ ಮಾಡ್ತಿದ್ದೀರಾ ಸರ್? ಸರ್ ಇದರ ಮಾಡಲ್ ಬಂದು 2009 ಅವಾಗಲೇ ಹೇಳಿದ್ನಲ್ಲ ಥರ್ಡ್ ಬಂದರು. ಇದ್ರ ಕೋಟಿಂಗ್ ಬಂದು 2,75,000. ಒಂದು ಫೈನಲ್ ಒಂದು 2,65 ಬಂದರೆ ಫೈನಲ್ ಮಾಡ್ಕೊಡ್ತೀವಿ ಸರ್. 2,65 ಹಂಗೆ ಫೈನಲ್ ಕೊಟ್ಬಿಡ್ತೀರಾ? ಹೌದು. ನೆಕ್ಸ್ಟ್ ನೀವು ನೋಡ್ಬೋದು ಅದ್ರ ಪಕ್ಕ ಒಂದು ಇನ್ನೊಂದು ಶಿಫ್ಟ್ ಇದೆ, ಇದೆಯಾ ಸರ್ ಮಾಡಲು? ಸರ್ ಶಿಫ್ಟು ಇದ್ರ ಮಾಡಲ್ ಬಂದು 2010 ಓನರ್ಸ್ ಬಂದು ಸೆಕೆಂಡು. ಓಕೆ ಓಕೆ, ಒಂದು 88,000 ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಸೊ ನೀವು ಇಂಟೀರಿಯರ್ಸ್ ನೋಡ್ಬೋದು, ಇದರಲ್ಲಿ ಏನೇನು ಬರುತ್ತೆ ಸರ್ ಫೀಚರ್ಸ್ ಎಲ್ಲ? ಫೀಚರ್ಸು ಪವರ್ ಸ್ಟೇರಿಂಗು, ಪವರ್ ವಿಂಡೋ. ಇದು ಇದು ಮೋಸ್ಟ್ ಇದು ಟಾಪ್ ಎಂಡ್ ವೆಹಿಕಲ್ ZA ಇದು. ZA ವೆಹಿಕಲ್ಲು, ಆಲ್ ಮ್ಯಾಗ್ ವೀಲ್ಸ್ ಇದೆ. ಸೊ ನೀವು ಬ್ಯಾಕ್ ಪ್ರೊಫೈಲು ನೋಡ್ಬೋದು, ಇದನ್ನೇನು ಪ್ರೈಸ್ ಹೇಳ್ತಿದ್ದೀರಾ ಸರ್? ಸರ್ ಇದರ ಕೋಟಿಂಗ್ ಬಂದು 2,380,000 ಕೋಟಿಂಗ್ ಮಾಡ್ತೀವಿ. ಫೈನಲ್ ಆಗಿ ಒಂದು 3,65 ಬಂದರೆ ಫೈನಲ್ ಮಾಡ್ಕೊಡ್ತೀವಿ ಸರ್. 3,65,000 ಫೈನಲ್ ಕೊಟ್ಟು ಮಾಡ್ಕೊಡ್ತೀವಿ. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಹ್ಯುಂಡೈ ವರ್ನ ಇದೆ, ಇದೆಯಾ ಸರ್ ಮಾಡಲು? ಸರ್ ವರ್ನ ಫ್ಲೂಡಿಕ್ಕು, ಇದರ ಮಾಡಲ್ ಬಂದು 2012 ಥರ್ಡ್ ಓನರು. ಓಕೆ,
ಒಂದು 92 kilometer 92,000 kilometer ರನ್ನಿಂಗ್ ಆಗಿದೆ. ಇದರ ಕೋಟಿಂಗ್ ಬಂದು 4 ಲಕ್ಷ ಕೋಟಿಂಗ್ ಮಾಡ್ತೀವಿ. ಫೈನಲ್ ಒಂದು 380 ಬಂದರೆ ಫೈನಲ್ ಕೊಟ್ಬಿಡ್ತೀವಿ ಸರ್. 380 ಹಂಗೆ ಬಂದರೆ ಫೈನಲ್ ಕೊಟ್ಬಿಡ್ತೀರಾ? ಏರ್ ಬ್ಯಾಗ್ ಎಲ್ಲಾನು ಬರುತ್ತೆ ನಿಮಗೆ, ಏರ್ ಬ್ಯಾಗ್ ಬರುತ್ತೆ. ಸೊ ನೀವು ಬ್ಯಾಕ್ ಪ್ರೊಫೈಲು ನೋಡ್ಬೋದು ಗಾಡಿ, ಇದು SX ಆಪ್ಷನಲ್ ಗಾಡಿ ಇದು. ಸೊ ಇದು ಮೈಲೇಜ್ ಎಲ್ಲ ಹೆಂಗೆ ಸರ್ ಕೊಡ್ಬೋದು ಈ ಗಾಡಿಯೆಲ್ಲ? 22 ಬರುತ್ತೆ ಸರ್. ಇದು 22 ಡೀಸೆಲ್ ವೇರಿಯಂಟ್ ವೆಹಿಕಲ್ ಆಗಿರೋದ್ರಿಂದ ಮೈಲೇಜ್ಗೇನು ಕೊರತೆ ಇಲ್ಲ, ಚೆನ್ನಾಗಿದೆ. ಓಕೆ ಓಕೆ. ನೆಕ್ಸ್ಟ್ ಕಾರ್ ಬದಿಯಿಂದ ಶ್ರೀನಿವಾಸ್ ಅಂತೇಳಿ, ಈ ಇಲ್ಲಿವರೆಗೂ ನನಗೆ ತಿಳಿದಿರುವಂಥ ಮಾಹಿತಿನೆಲ್ಲ ಕೊಟ್ಟಿದ್ದೀನಿ. ಹಾಗೆ ಹೇಳೋದಾದರೆ ನಾನು ಏನು ಅದರ ಬೆಲೆ ಹೇಳಿದ್ದೀನಿ ಅದರಲ್ಲಿ ಇನ್ನೂ ಕಡಿಮೆ ಮಾಡೋಣ. ನಿಮ್ಮ ಒಂದು ಸೇವೆಯೇ ನಮ್ಮ ಗುರಿ. ಬನ್ನಿ, ಒಮ್ಮೆ ಭೇಟಿ ಕೊಡಿ, ನಿಮಗೆ ಇಚ್ಛೆ ಆಗಿರತಕ್ಕಂಥ ಕಾರನ್ನ ತೊಗೊಂಡು ಹೋಗಿ. ವೀಡಿಯೋಲ್ಲಿ ನೋಡಿದಂಗೆ ಆಲ್ಮೋಸ್ಟ್ ಎಲ್ಲ ಕಾರ್ದು ಎಲ್ಲ ನೆಗೋಷಿಯಬಲ್ ಆಗುತ್ತೆ ಅಂತಾನು ಹೇಳಿದ್ರು. ಪ್ರೈಸಿಂಗ್ ಎಲ್ಲ ಇನ್ನೂ ಅದ್ರ ಮೇಲೆ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ ಅಂತಾನು ಹೇಳಿದ್ರು ಸರ್ರು ನಿಮಗೆ. ಸೊ ಹಾಗೆ ಅವಾಗಲೇ ಲೋನ್ ಪ್ರೊಸೀಜರ್ಸ್ ಎಲ್ಲ ಕೇಳಿರಲಿಲ್ಲ. ಲೋನ್ ಎಲ್ಲ ಹೆಂಗಿದೆ ಸರ್, ಫೆಸಿಲಿಟಿ ಎಲ್ಲ? ಸರ್, ಲೋನು 2010 ಮೇಲ್ಪಟ್ಟಂಥ ವೆಹಿಕಲ್ಗಳಿಗೆ ಲೋನ್ ಆಗುತ್ತೆ ಸರ್. ಆಮೇಲೆ ಮುಖ್ಯವಾಗಿ ಬೆಂಗಳೂರು ಲೋಕಲಲ್ಲಿ ಇರಬೇಕು ಅಂತೇಳಿ ಬ್ಯಾಂಕ್ ಅವ್ರು ಹೇಳ್ತಾರೆ. ಅದರ್ ಪರ್ಸನ್ಸ್ ಅದರ್ ಜಿಲ್ಲೆಗಳು ಯಾರಾದರೂ ಬ್ಯಾಂಕ್ ಅವ್ರು ಅಗ್ರಿ ಆದರೆ ಅವ್ರಿಗೂ ಲೋನ್ ಆಪ್ಷನ್ ಇತ್ತು ಅಂದರೆ ಅವ್ರು ಒಪ್ಕೊಂಡ್ರೆ ಲೋನ್ ಕೊಡೋಕೆ, ಲೋನ್ ಮಾಡಿಸ್ಕೊಡೋಕೆ ತಯಾರಿ ಸರ್. ಓಕೆ ಓಕೆ. ಸೊ ಲೋನ್ ಔಟ್ ಆಫ್ ಬೆಂಗಳೂರು ಏನಾದರೂ ಬಂದರೆ ಅವ್ರಿಗೆ ಲೋನ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಲೋನ್ ಆಗುತ್ತೆ ಅಂತ ಆದರೆ ವೆರಿಫೈ ಆದರೆ ನಿಮಗೆ ಲೋನ್ ಮಾಡಿಸ್ಕೊಡ್ತಾರೆ, ಇಲ್ಲ ಅಂದರೆ ಆಗಲ್ಲ. ಡೈರೆಕ್ಟ್ ಕ್ಯಾಶ್ ಬಂದು ತೊಗೊಂಡು ಹೋಗ್ಬೇಕು. ಖಂಡಿತ ಖಂಡಿತ. ಓಕೆ ಓಕೆ. ಸೊ ಲೋನ್ ಪ್ರೊಸೀಜರ್ಸ್ ಎಲ್ಲಾನು ತಿಳ್ಕೊಂಡಾಯ್ತು ನಿಮಗೆ. ಹಾಗೆ ಇವಾಗ ಪ್ರೈಸಸ್ ಎಲ್ಲ ಹೇಳಿದ್ರಿ, ಅದೆಲ್ಲ ನೆಗೋಷಿಯಬಲ್ ಆಗುತ್ತೆ ಅಂತಲೂ ಹೇಳಿದ್ರಿ ವೀಡಿಯೋನಲ್ಲಿ. ಖಂಡಿತ. ಸೊ ಹಾಗೆ ನಿಮಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಇನ್ನೇನಾದರೂ ಮಿಸ್ ಆಗಿದ್ರೆ ನಿಮಗೆ ಸ್ಕ್ರೀನ್ ಮೇಲೆಲ್ಲ ನಂಬರು ಡಿಸ್ಪ್ಲೇ ಆಗ್ತಾ ಇರ್ಬೋದು. ಸೊ ನೀವು ಡೈರೆಕ್ಟ್ ಶ್ರೀನಿವಾಸ್ ಸರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಇನ್ನೂ ಬೇಕಂದರೆ ಹೆಚ್ಚಿನ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ನಿಮಗೆ ಏನಾದರೂ ಗೊತ್ತಾಗಿಲ್ಲ ಅಂದರೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ವೀಡಿಯೋ ಇಷ್ಟಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನು ಆಟೋಮೊಬೈಲ್ಸ್ ವರ್ಲ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅದರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ಸೊ ನಾನು ಅಪ್ಡೇಟ್ ಮಾಡುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ.